ಇಂದ ಸ್ಮೋಕಿಂಗ್ ಮಾಡ್ತಿರುವಾಗ ಈ ಕಾಯಿಲೆಗಳನ್ನು ನಾವು ನೋಡಬಹುದಾಗ್ತದೆ. ಮೂರನೇ ಕೆಮ್ಮು ಗ್ಯಾಸ್ಟ್ರಿಕ್ ರಿಫ್ಲೆಕ್ಸ್ ಅಂತೀವಿ. ಅಂದ್ರೆ ಈಗ ಕೆಲವೊಂದ್ಸತಿ ಈ ದೇಹ ತೂಕ ದಪ್ಪ ಇರೋರಿಗೆ ಅಥವಾ ಕೆಲವೊಂದ್ಸತಿ ನಮ್ಮ ದೇಹದಲ್ಲಿ ಜೀರ್ಣಶಕ್ತಿ ಕಮ್ಮಿ ಆದಾಗ ಈ ಊಟದಲ್ಲಿ ಗ್ಯಾಸ್ಟ್ರೈಟಿಸ್ ಅನ್ನೋ ಒಂದು ಅಸಿಡಿಟಿ ಅಂತ ಏನ್ ಹೇಳ್ತೀವೋ ಇದು ರಿವರ್ಸ್ ಬರ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಅಂದ್ರೆ ನಮ್ಮ ಹೊಟ್ಟೆಯಿಂದ ನಮ್ಮ ಈಸೋಫೆಗಸ್ ಅಂತ ಏನ್ ಹೇಳ್ತೀವಲ್ಲ, ಊಟ ಮಾಡೋ ಪೈಪಿಗೆ ಬರುವಂತ ಸಾಧ್ಯತೆ ಇದೆ. ಸೊ ಇದು ಕೂಡ ನಮಗೆ ಎಷ್ಟೋ ಸತಿ ಕ್ರಾನಿಕ್ ಕಾಫ್ ಅಲ್ಲಿ ಅಂದ್ರೆ ಕಾಫ್ ಅಲ್ಲಿ ನಾವು ನೋಡಬಹುದಂತ ಸ್ಥಿತಿ ಎದುರಾಗ್ತದೆ. ಹಾಗೂ ಕಾಮನ್ ಆಗಿ ನಾವು ಬೇರೆ ಕಾಯಿಲೆಗಳನ್ನ ನೋಡಬಹುದಾದಂತ ಕಾಯಿಲೆ ಅಂದ್ರೆ ರೆಸ್ಪಿರೇಟರಿ ಟ್ರಾಕ್ಟ್ ಇನ್ಫೆಕ್ಷನ್ ಅಂತೀವಿ. ಇದು ಶ್ವಾಸಕೋಶದ ಇನ್ಫೆಕ್ಷನ್ ಆಗಿರ್ಬೋದು ಅಥವಾ ಅಪ್ಪರ್ ರೆಸ್ಪಿರೇಟರಿ ಟ್ರಾಕ್ಟ್ ಅಂತೀವಿ. ಅಪ್ಪರ್ ರೆಸ್ಪಿರೇಟರಿ ಟ್ರಾಕ್ಟ್ ಅಂತಂದ್ರೆ ಈ ಗಂಟಲು ಮತ್ತು ಲ್ಯಾರಿಂಗ್ಸ್ ಧ್ವನಿ ಪೆಟ್ಟಿಗೆ ಏನಂತೀವಲ್ಲ, ಈ ಇನ್ಫೆಕ್ಷನ್ ಆದಾಗ್ಲೂ ಕೂಡ ಬ್ಯಾಕ್ಟೀರಿಯಾ ಮತ್ತು ವೈರಸ್ ಅಲ್ಲಿ ಇನ್ಫೆಕ್ಷನ್ ಆದಾಗ ಕೂಡ ಈ ಇನ್ಫೆಕ್ಷನ್ಸ್ ಬರುತ್ತದೆ. ಎರಡನೇದು ರೆಸ್ಪಿರೇಟರಿ ಟ್ರಾಕ್ಟ್ ಇನ್ಫೆಕ್ಷನ್ಸ್ ಶ್ವಾಸಕೋಶದಕ್ಕೂ ಇನ್ವಾಲ್ವ್ಮೆಂಟ್ ಆಗ್ತದೆ. ಇದಕ್ಕೆ ನಾವು ನಿಮೋನಿಯಾ ಅಂತ ಹೇಳ್ತೇವೆ. ಈ ನಿಮೋನಿಯಾ ಅಂತಂದಾಗ ಏನಾಗುತ್ತೆ, ಕೆಮ್ಮು, ಜ್ವರ, ಶೀತ ಹಾಗೂ ಕಫ ಬರುವಂತ ಸ್ಥಿತಿ ಇರ್ತದೆ. ಸೆಕೆಂಡ್ ಆಗಿ ಈ ನಿಮೋನಿಯಾ ಅಂತ ಸಮಸ್ಯೆಗಳು ಕಂಡು ಬರ್ತದೆ. ಈ ನಿಮೋನಿಯಾದಲ್ಲಿ ಈ ಕಫ ಬರುವಂತ ಸ್ಥಿತಿ ಒದಗುತ್ತೆ. ಈ ಕಫದಲ್ಲಿ ಹಳದಿ ಕಫ ಹಾಗೂ ಬಿಳೆ ಕಫದ ತರ ಇರ್ತದೆ. ಈ ಕಫಗಳನ್ನು ಸಹ ನಾವು ಯಾವ ಬಣ್ಣ ಅನ್ನೋದ್ರ ಮುಖಾಂತರ ಕೂಡ ಯಾವ ಬ್ಯಾಕ್ಟೀರಿಯಾ ನಮ್ಮ ಶ್ವಾಸಕೋಶದಲ್ಲಿ ಇನ್ವಾಲ್ವ್ಮೆಂಟ್ ಆಗಿದೆ ಅನ್ನೋದು ನಾವು ನೋಡಬಹುದಾಗ್ತದೆ. ಕೆಲವೊಂದು ಗುಳಿಗೆಗಳಿಂದನೂ ಕಫ ಬರ್ತದೆ. ಈಗ ನಾವು ಹಾರ್ಟ್ ಪೇಷಂಟ್ ಗೆ AC ಇನ್ಹಿಬಿಟರ್ಸ್ ಅಂತ ಕೊಡ್ತೀವಿ. ಕ್ಯಾಪ್ಟೋಪ್ರಿಲ್, ಎನಲಾಪ್ರಿಲ್, ಲಿಸಿನೋಪ್ರಿಲ್ ಅಂತ ಕೊಡ್ತೇವೆ. ಈ ಹಾರ್ಟ್ ಅಲ್ಲಿ ಕೊಡುವಂತ BP ಗುಳಿಗೆಗಳಿಂದನೂ ಕೆಲವೊಂದ್ಸತಿ ಬ್ರಾಡಿಕೈನಿನ್ ಅನ್ನೋ ಒಂದು ದೇಹದಲ್ಲಿ ಅಂಶ ಜಾಸ್ತಿ ಆಗ್ಬಿಟ್ಟು ಕೆಮ್ಮು ಬರೋ ಸಾಧ್ಯತೆ ಇರ್ತದೆ. ಹಾಗೂ ಮತ್ತು ನೆಕ್ಸ್ಟ್ ಕ್ರಾನಿಕ್ ಬ್ರಾಂಕೈಟಿಸ್ ಅಂತ ಹೇಳ್ತೀವಿ. ಕ್ರಾನಿಕ್ ಬ್ರಾಂಕೈಟಿಸ್ ಅಂದ್ರೆ ನಮ್ಮ ಶ್ವಾಸಕೋಶದಲ್ಲಿ ಇನ್ವಾಲ್ವ್ಮೆಂಟ್ ಆದಾಗ ಈ ಅಲರ್ಜಿ ತರ, ಅಸ್ತಮಾ ತರ ಏನಂತೀವೋ ಅದೇ ತರ ಈ ಬ್ರಾಂಕೈಟಿಸ್ ಅಲರ್ಜಿ ತರ ಆಗ್ಬಿಟ್ಟು ಪದೇ ಪದೇ ಕೆಮ್ಮು ಬರುವಂತಹ ಒಂದು ಸ್ಥಿತಿ ಬರ್ತದೆ. ಮತ್ತು ತದನಂತರ ಇಯೋಸ್ನೋಫಿಲಿಕ್ ಬ್ರಾಂಕೈಟಿಸ್ ಅಂತೀವಿ. ಇಯೋಸ್ಫಿಲಿಕ್ ಬ್ರಾಂಕೈಟಿಸ್ ಅಂದ್ರೆ ದೇಹದಲ್ಲಿ ನಮ್ಮ ಅಲರ್ಜಿ ಪ್ರಮಾಣ ಜಾಸ್ತಿ ಆಗಿ ಶ್ವಾಸಕೋಶದಲ್ಲಿ ಇನ್ಫ್ಲಮೇಷನ್ ಆಗ್ತದೆ. ಇನ್ಫ್ಲಮೇಷನ್ ಅಂದ್ರೆ ನಮ್ಮ ಉಸಿರಾಡೋ ಜಾಗ ಊತ ಬಂದು ಉಲ್ಬಣಗೊಳ್ಳುತ್ತೆ. ಸೊ ಇದರಿಂದ ಕೂಡ ನಮಗೆ ಪದೇ ಪದೇ ಕೆಮ್ಮು ಅಲರ್ಜಿಯಿಂದ ಕೆಮ್ಮು ಬರುವಂತ ಸ್ಥಿತಿ ಇರುತ್ತೆ. ಈ ಕ್ರಾನಿಕ್ ಬ್ರಾಂಕೈಟಿಸ್ ಅಲ್ಲಿ ಗುರು ಅನ್ನೋ ಉಸಿರಾಡುವಾಗ ಗುರು ಅನ್ನೋ ಒಂದು ಶಬ್ದ ಕೂಡ ಬಂದು ಒದಗುತ್ತೆ. ಲಾಸ್ಟ್ ಕೊನೆಯದಾಗಿ ನಾ ಇನ್ನೊಂದು ಹೇಳ್ಬೋದು ಅಂದ್ರೆ ಬ್ರಾಂಕಿಕ್ಟಾಸಿಸ್ ಅಂತೀವಿ. ಬ್ರಾಂಕಿಕ್ಟಾಸಿಸ್ ಅಂದ್ರೆ ಈ ನಮ್ಮ ಶ್ವಾಸಕೋಶದಲ್ಲಿ ಪದೇ ಪದೇ ಸೆಕ್ರಿಷನ್ಸ್ ಉತ್ಪತ್ತಿ ಆಗ್ತಿರ್ತದೆ. ಸೆಕ್ರಿಷನ್ಸ್ ಅಂದ್ರೆ ಏನು ಅಂತಂದ್ರೆ ದೇಹದಲ್ಲಿ ಕಫ ಉತ್ಪತ್ತಿ ಆಗಿ ಈ ಕಫ ಬಾಯಿಂದ ಹೊರಗಡೆ ಕೆಮ್ಮಿ ಬಾಯಿಂದ ಹೊರಗಡೆ ಬಂದು ಉದ್ಭವ ಆಗಿ ಹೊರಗಡೆ ಬರುವಂತಹ ಒಂದು ಸ್ಥಿತಿ ಇರ್ತದೆ. ಕೊನೆಯದಾಗಿ ನಾವು ಯಾವಾಗ್ಲೂ ಮರಿಬಾರ್ದು ಅಂತಂದ್ರೆ ಲಂಗ್ ಕ್ಯಾನ್ಸರ್. ಸೊ ಈ ಸಮಯದಲ್ಲಿ ಏನಾಗ್ತದೆ, ಕೆಮ್ಮು ಬಹಳ ದಿವಸದಿಂದ ಇರ್ತದೆ, ಪೇಷಂಟ್ಗೆ ತೂಕ ಕಮ್ಮಿ ಆಗಿರ್ತದೆ. ಹಾಗೂ ಕೆಲವೊಂದ್ಸತಿ ಇನಿಷಿಯಲ್ ಸ್ಟೇಜಸ್ ಆಫ್ ದ ಲಂಗ್ ಕ್ಯಾನ್ಸರ್ ಅಲ್ಲಿ ನಮಗೆ ಗುರುತು ಆಗುದಿಲ್ಲ. ಸೊ ತದನಂತರ ನಾವು ಎಲ್ಲಾ ಪರೀಕ್ಷೆ ಮಾಡಿದಾಗ ಕೆಲವೊಮ್ಮೆ ಎಕ್ಸ್ರೇದಲ್ಲೂ ಕಂಡು ಬರುವಂತ ಸ್ಥಿತಿ ಇದ್ದಾಗ ನಾವು CT ಸ್ಕ್ಯಾನ್ ಅಂತ ಪರೀಕ್ಷೆ ಮಾಡಿಸುವ ಒಂದು ಸ್ಥಿತಿ ಬಂದೋದಾಗುತ್ತೆ. ಕಾಮನ್ಲಿ ಈ ಲಂಗ್ ಕ್ಯಾನ್ಸರ್ ಅನ್ನೋದು ಸ್ಮೋಕಿಂಗ್ ಇಂದ ಬಂದಿರುವಂತ ಕಾಯಿಲೆಯಿಂದ ಇರ್ತದೆ. ಮತ್ತು ಬಹುಮುಖ್ಯವಾಗಿ ಒಂದ್ಸತಿ ಕಾಫ್ ಅನ್ನು ನಾವು ವಿಂಗಡಣೆ ಮಾಡ್ತೀವಿ, ವೆಟ್ ಕಾಫ್, ಡ್ರೈ ಕಾಫ್ ಅಂತ ಹೇಳಿ. ಈ ವೆಟ್ ಕಾಫ್, ಡ್ರೈ ಕಾಫ್ ಅನ್ನೋ ಒಂದು ಸ್ಥಿತಿ ನೋಡಿದ್ಮೇಲೆ ನೆಕ್ಸ್ಟ್ ನಾವು ಇನಿಷಿಯೇಷನ್ ಎಲ್ಲಿ ಹೋಗ್ತೀವಿ ಅಂದ್ರೆ ಎಕ್ಸಾಮಿನೇಷನ್, ಮೆಡಿಕಲ್ ಹಿಸ್ಟ್ರಿ. ಯಾವುದೇ ಕೆಮ್ಮು ಎಷ್ಟು ದಿವಸ ಬಂತು ಅನ್ನೋದು ನಮಗೆ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಸೊ ಇದು ತಾತ್ಕಾಲಿಕವಾಗಿ ಬಂದಿರೋದ ಅಥವಾ ಬಹಳ ದಿನ ಬಂದಿರೋದ? ತಾತ್ಕಾಲಿಕವಾಗಿ ಬಂದಿರೋದಾದ್ರೆ ಕಾಮನ್ ಆಗಿ ಈ ನಾವು ಗಂಟ್ಲು ಸಮಸ್ಯೆ, ವೈರಲ್ ಶೀತ ಇದಾಗಿರೋ ರೈನೈಟಿಸ್ ಅಂತ ಹೇಳ್ತೇವೆ, ಇದರಿಂದ ಬಂದೊಡಗಿರ್ತದೆ. ಮತ್ತು ಕ್ರಾನಿಕ್ ಕಾಫ್ ಅಂತ ನಾನು ಆಲ್ರೆಡಿ ಇಷ್ಟು ತನಕ ತಮಗೆ ಹೇಳಿದೆ. ಈ ಮೇಲ್ಗಡೆ ಹೇಳಿರುವಂತ ಒಂದು ಕಾರಣಗಳು ಕೂಡ ನಮಗೆ ಕ್ರಾನಿಕ್ ಕಾಫ್ ಇರ್ತದೆ. ಬಹುಮುಖ್ಯವಾಗಿ ನಾವು ಮತ್ತೆ ಹಿಸ್ಟ್ರಿಯಲ್ಲಿ ಏನ್ ಕೇಳ್ಬೇಕಾಗ್ತಂದ್ರೆ, ಈ ಕೆಮ್ಮು ಬಂದಾಗ ಕಫ ಯಾವ ಬಣ್ಣ ಇರ್ತದೆ, ವೆದರ್ ಹಳದಿ ಬಣ್ಣ ಇರ್ತದೋ, ಕೆಂಪು ಬಣ್ಣ ಇರ್ತದೋ, ಹಸಿರು ಬಣ್ಣ ಇರ್ತದೋ, ಅಥವಾ ಕರೆಂಟ್ ಜೆಲ್ಲಿ ಸ್ಫುಟಮ್ ಅಂತ ಹೇಳ್ತೇವೆ, ಇವೆಲ್ಲ ನಿಮೋನಿಯಾದ ಹಂತದಲ್ಲಿ ಕಂಡು ಬರುವಂತದ್ದು ಇರ್ತದೆ. ಸೊ ಈ ಸ್ಥಿತಿಯಲ್ಲೂ ಕೂಡ ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ ನಮಗೆ ಡಯಾಗ್ನೋಸ್ ಮಾಡುವಾಗ. ಸೊ ಈ ಕೆಮ್ಮು ಬರುವಂತದ್ದು ಕೆಲವೊಂದ್ಸತಿ ಪೋಸ್ಚರಲ್ ಅಂತೀವಿ. ಪೋಸ್ಚರ್ ಅಂತಂದ್ರೆ ಮಲಗಿ ಎದ್ದೇಳುವಾಗ ಕೂಡ ನಮಗೆ ಈ ಕೆಮ್ಮು ಬರುವಂತ ಸ್ಥಿತಿ ಇರ್ತದೆ. ಈ ಕಾಮನ್ಲಿ ಈ ಮಲ್ಕೊಂಡ ತಕ್ಷಣ ಕೆಮ್ಮು ಬರುವಂತ ಸ್ಥಿತಿ ನಮಗೆ
ಈ ಹಾರ್ಟ್ ಫೇಲ್ಯೂರ್ ಕಂಡೀಷನ್ಸ್ ಅಲ್ಲಿ ನಾವು ನೋಡಬಹುದಾಗ್ತದೆ. ಇನ್ನು ಒಂದು ಕೆಮ್ಮು ನಾವು ಹೇಗೆ ಹಿಸ್ಟ್ರಿ ಕೇಳ್ತೇವೆ ಅಂತಂದ್ರೆ, ಊಟ ಮಾಡಿದ್ಮೇಲೆ ಏನಾರ ಆಗುತ್ತಾ, ಎದೆ ಉರಿ ಆಗುತ್ತಾ, ಅಥವಾ ಈ ಅಸಿಡಿಟಿ ಇದ್ದಾಗ ನಮಗೆ ಒಣ ಕೆಮ್ಮು ಬರುವಂತಹ ಸ್ಥಿತಿ ಅಂತ ಇರ್ತದೆ. ಮೂರನೇದು ಮತ್ತು ತದನಂತರ ಹಿಸ್ಟ್ರಿ ಏನ್ ಕೇಳ್ತೀವಿ ಅಂದ್ರೆ ಪೋಸ್ಟ್ ನೇಸಲ್ ಡ್ರಿಪ್. ಪೋಸ್ಟ್ ನೇಸಲ್ ಡ್ರಿಪ್ ಅಂದ್ರೆ ಈ ಮೂಗೊಳಗಿರೋ ಶೀತ ಗಂಟ್ಲಲ್ಲಿ ಬಂದು ಟಿಕ್ಲಿಂಗ್ ಮಾಡ್ತಾ ಇರ್ತದೆ. ಸೊ ಹಾಗಾಗಿ ಅದು ಕೂಡ ನಮಗೆ ಒಳಗಡೆ ಟಿಕ್ಲಿಂಗ್ ಮಾಡೋದ್ರಿಂದ ಪದೇ ಪದೇ ಒಣ ಕೆಮ್ಮಾಗಿ ಹೊರಗಡೆ ಬರುವಂತಹ ಸ್ಥಿತಿ ಒದಗುತ್ತೆ. ನಾಲ್ಕನೇದು ವೆದರ್ ಯಾವ್ದರೆ, ನಾನು ಆಲ್ರೆಡಿ ಹೇಳಿದೆ, ಹಾರ್ಟ್ ನಾವು ಕೆಲವೊಂದು ಎಸಿ ಇನ್ಹಿಬಿಟರ್ಸ್ ಅನ್ನೋ ಗುಳಿಗೆ ಕೊಡೋದ್ರಿಂದ ಇದು ಕೆಮ್ಮು ಬರುವಂತ ಸ್ಥಿತಿ ಇರ್ತದೆ. ಸೊ ಹಾಗೆ ಯಾವುದೇ ಮೆಡಿಕೇಶನ್ಸ್ ಏನಾದ್ರು ತಗೊಂಡಿದ್ದಾರೆ ಅನ್ನೋ ಹಿಸ್ಟ್ರಿನು ಇಂಪಾರ್ಟೆಂಟ್ ಆಗ್ತದೆ. ಕೊನೆಯದಾಗಿ ವೆದರ್ ಪೇಷಂಟ್ ವರ್ಕ್ ಪ್ಯಾಟರ್ನ್ ಕೇಳ್ತೀವಿ. ಕೆಲವೊಂದ್ಸತಿ ಪೇಷಂಟ್ ಈ ಪೌಲ್ಟ್ರಿಯಲ್ಲಿ ವರ್ಕ್ ಮಾಡ್ತಿರ್ತಾರೆ, ಕೆಲವೊಂದ್ಸತಿ ಈ ಕೆಮಿಕಲ್ ಫ್ಯಾಕ್ಟ್ರಿ ವರ್ಕ್ ಮಾಡ್ತಿರ್ತಾರೆ, ಹಾಗೂ ಹೊಲದಲ್ಲಿ ಸ್ಪ್ರೇ ಮಾಡುವಂತದ್ದು ಇರ್ತದೆ, ಇನ್ಸೆಕ್ಟಿಸೈಡ್ಸ್ ಪೆಸ್ಟಿಸೈಡ್ಸ್ ಸ್ಪ್ರೇ ಮಾಡುವಂತದ್ದು ಇರ್ತದೆ ಪದೇ ಪದೇ. ಸೊ ಅವರು ವೃತ್ತಿ ಕೂಡ ಇದಕ್ಕೆ ಬಹಳ ಮುಖ್ಯ ಆಗ್ತದೆ. ಇದು ಎಲ್ಲಾ ಹಿಸ್ಟ್ರಿ ತಗೊಂಡ್ಮೇಲೆ ನಾವು ನೆಕ್ಸ್ಟ್ ಏನ್ ಮಾಡ್ತೀವಿ, ಫಿಸಿಕಲ್ ಎಕ್ಸಾಮಿನೇಷನ್ ಅಂತ ಮಾಡ್ತೀವಿ. ಫಿಸಿಕಲ್ ಎಕ್ಸಾಮಿನೇಷನ್ ಅಂದ್ರೆ ಆ ಪೇಷಂಟ್ ಗೆ ಗಂಟ್ಲದ ಏನಾರ ತೊಂದರೆ ಇದೆಯಾ, ಜ್ವರ ಏನಾರ ಬರ್ತಾ ಇದೆಯಾ, ಉಸಿರಾಟದ ಸ್ಯಾಚುರೇಷನ್ ಎಷ್ಟಿದೆ, ಅವ್ರದ್ದು ಬ್ಲಡ್ ಪ್ರೆಷರ್ ಎಷ್ಟಿದೆ, ಗಂಟ್ಲು ಮತ್ತು ಕಿವಿಯಲ್ಲಿ ಏನಾರ ನೀರು ಹಾಗೂ ಡಿಸ್ಚಾರ್ಜಸ್ ಏನಾರ ಬರ್ತಾ ಇದೆಯಾ ಅನ್ನೋದನ್ನ ನೋಡ್ಬೇಕಾಗ್ತದೆ. ಹಾಗೂ ಬಹುಮುಖ್ಯವಾಗಿ ಇದರಲ್ಲಿ ನಾವು ಈ ಶ್ವಾಸಕೋಶದಲ್ಲೂ ಕೂಡ ಆಸ್ಕಲ್ಟೇಟ್ ಮಾಡ್ತೀವಿ. ಈ ಶ್ವಾಸಕೋಶದಲ್ಲೂ ಆಸ್ಕಲ್ಟೇಟ್ ಮಾಡಿದಾಗ ಏನಾಗುತ್ತೆ, ಈ ಕಫ ಏನಾರ ಇದೆಯಾ, ವೀಸಿಂಗ್ ನೋಡ್ತೀವಿ. ವೀಸಿಂಗ್ ಅಂದ್ರೆ ಈ ಅಸ್ತಮಾದಲ್ಲೂ ಮತ್ತು ಸಿಒಪಿಡಿಯಲ್ಲೂ ಗುರು ಗುರು ಅನ್ನೋ ಒಂದು ಶಬ್ದವನ್ನು ನಾವು ಕೇಳ್ಬೋದಾಗ್ತದೆ. ಹಾಗೂ ಕಫ ಕ್ರೆಪಿಟೇಷನ್ಸ್ ಅಂತ ಏನ್ ಹೇಳ್ತೀವಿ, ಕ್ರೆಪಿಟೇಷನ್ಸ್ ಅಲ್ಲಿ ಇದ್ದಾಗ ಕಾಮನ್ಲಿ ಇದನ್ನ ನಾವು ಹಾರ್ಟ್ ಫೇಲ್ಯೂರ್ ಪೇಷಂಟ್ಸ್ ಅಲ್ಲೂ ನಾವು ಕ್ರೆಪಿಟೇಷನ್ಸ್ ಅನ್ನು ನೋಡಬಹುದು. ಹಾಗೂ ನಿಮೋನಿಯಾದಲ್ಲೂ ಕೂಡ ಕ್ರೆಪಿಟೇಷನ್ಸ್ ನೋಡಬಹುದು. ಹಾಗೂ ಇಂಟರ್ಸ್ಟಿಷಿಯಲ್ ಲಂಗ್ ಡಿಸೀಸ್ ಅಂತ ಹೇಳ್ತೀವಿ, ಈ ಕಾಯಿಲೆಯಲ್ಲೂ ಕೂಡ ನಾವು ಕ್ರೆಪಿಟೇಷನ್ಸ್ ಅನ್ನು ಕಾಣ್ಬೋದಾಗ್ತದೆ. ಸೊ ಇದರಿಂದ ನಮಗೆ ಏನ್ ಅನುಕೂಲ ಆಗುತ್ತೆ ಅಂದ್ರೆ, ನಾವು ಮುಂದಕ್ಕೆ ಒಂದ್ಸತಿ ಡಯಾಗ್ನೋಸ್ ಮಾಡಿದ್ಮೇಲೆ ಪೇಷಂಟ್ ಗೆ ಯಾವ ರೀತಿ ನಾವು ಮುಂದುವರಿಬೇಕು ಅನ್ನೋದು ಬಹುಮುಖ್ಯ. ಸೊ ಒನ್ಸ್ ನಮಗೆ ನಾವು ಎಕ್ಸಾಮಿನೇಷನ್ ಆದ ಕೂಡಲೇ ನೆಕ್ಸ್ಟ್ ಏನ್ ಮಾಡ್ತೀವಿ, ಇನ್ವೆಸ್ಟಿಗೇಷನ್ಸ್ ಅಂದ್ರೆ ಪರೀಕ್ಷೆಗಳು ಮಾಡೋದಾಗ್ತದೆ. ಈ ಪರೀಕ್ಷೆಗಳಲ್ಲಿ ಏನ್ ಮಾಡ್ತೀವಿ, ಕಾಮನ್ ಬ್ಲಡ್ ಕೌಂಟ್, ಕಂಪ್ಲೀಟ್ ಬ್ಲಡ್ ಕೌಂಟ್ ಅಂತ ಹೇಳ್ತೀವಿ. ಈ ಕಂಪ್ಲೀಟ್ ಬ್ಲಡ್ ಕೌಂಟ್ ಅಲ್ಲಿ ನಮಗೆ ಬಿಳೆ ಕಣಗಳು ಹೇಗಿದೆ, ಇನ್ಫೆಕ್ಷನ್ ಪ್ರಮಾಣ ಇದೆಯೋ ಇಲ್ಲವೋ, ದೇಹದಲ್ಲಿ ಅಲರ್ಜಿ ಪ್ರಮಾಣ ಜಾಸ್ತಿ ಇದೆಯೋ ಇಲ್ವೋ, ಇಯೋಸ್ನೋಫಿಲ್ಸ್ ಹಾಗೂ ಅಬ್ಸಲ್ಯೂಟ್ ಇಯೋಸ್ನೋಫಿಲ್ಸ್ ಕೌಂಟ್ಸ್ ಅಂತ ನೋಡ್ತೀವಿ. ಈ ಅಲರ್ಜಿ ಸಮಸ್ಯೆ, ಅಸ್ತಮಾ ಸಮಸ್ಯೆಯಲ್ಲಿ ಕೂಡ ಈ ಅಬ್ಸಲ್ಯೂಟ್ ಇಯೋಸ್ನೋಫಿಲ್ಸ್ ಕೌಂಟ್ ಅನ್ನೋದು ಜಾಸ್ತಿ ಆಗಿರ್ತದೆ. ಸೊ ಹಾಗೆ ಕಾಮನ್ ಆಗಿ ನೋಡುವಾಗ ನೆಕ್ಸ್ಟ್ ನಾವು ಈ ಶುಗರು ಹಾಗೂ ಕಿಡ್ನಿ ಪರೀಕ್ಷೆಗಳನ್ನು ಕೂಡ ಅಲಾಂಗ್ ವಿತ್ CBC ಮಾಡಿಸಿರ್ತೀವಿ. ನೆಕ್ಸ್ಟ್ ಇಂಪಾರ್ಟೆಂಟ್ ಥಿಂಗ್ ಏನಪ್ಪಾ ಅಂದ್ರೆ, ನಾವು ಶ್ವಾಸಕೋಶದ ಎಕ್ಸ್ರೇ ಮಾಡಿಸ್ಬೇಕಾಗುತ್ತೆ. ಅಂದ್ರೆ ಚೆಸ್ಟ್ ಎಕ್ಸ್ರೇ ಅಂತ ಮಾಡ್ತೀವಿ. ಈ ಎಕ್ಸ್ರೇಲಿ ಏನ್ ಕಾಣುತ್ತೆ, ಕೆಲವೊಂದ್ಸತಿ ಗಡ್ಡೆಗಳಿರೋದನ್ನ ನಾವು ಕಾಣಬಹುದಾಗ್ತದೆ. ಹಾಗೂ ಎರಡನೇದು ಏನಂದ್ರೆ, ನಿಮೋನಿಯಾ ಪ್ಯಾಚ್ ಏನಾರ ಆಗಿದೆಯಾ, ಪಲ್ಮನರಿ TB ಏನಾರ ಆಗಿದೆಯಾ. ಸೊ ಈ ರೀತಿ ಸಮಸ್ಯೆಗಳನ್ನ ನಾವು ಎಕ್ಸ್ರೇಲಿ ಕಂಡ್ಕೋಬಹುದು. ಆದ್ರೆ ಈ ಅಸ್ತಮ ಮತ್ತು ಸಿಒಪಿಡಿಲಿ, ಅಸ್ತಮದಲ್ಲಿ ನಮಗೆ ಯಾವುದೇ ಎಕ್ಸ್ರೇಲಿ ಚೇಂಜಸ್ ಕಂಡು ಬರೋದಿಲ್ಲ. ಸಿಒಪಿಡಿಲಿ ಕೂಡ ನಮಗೆ ಎಕ್ಸ್ರೇಲಿ ಕೆಲವೊಂದು ಚೇಂಜಸ್ ಬರುತ್ತದೆ. ಮೂರನೇ ಇಂಪಾರ್ಟೆಂಟ್ ಟೆಸ್ಟ್ ಏನ್ ಮಾಡ್ತೀವಿ ಅಂತಂದ್ರೆ, ಗಂಟ್ಲು ಬರೋದಲ್ಲ ಅಂತ ಕಫಗಳನ್ನ ಸ್ಯಾಂಪಲಿಂಗ್ ಕಳಿಸ್ತೀವಿ. ಇದರಲ್ಲಿ ನಾವು ಬ್ಯಾಕ್ಟೀರಿಯಾ ಇನ್ಫೆಕ್ಷನ್ ಇದೆಯಾ, ಗ್ರಾಮ್ ಪಾಸಿಟಿವ್ ಗ್ರಾಮ್ ನೆಗೆಟಿವ್ ಅನ್ನೋ ಬ್ಯಾಕ್ಟೀರಿಯಾ ಇದೆಯಾ ಅಂತ ಕಳಿಸ್ಕೊಡ್ತೇವೆ. ಹಾಗೂ ಕಲ್ಚರ್ ಕೂಡ ಕಳಿಸ್ತೀವಿ. ಕಲ್ಚರಲ್ ಅಂದ್ರೆ ಯಾವ ಬ್ಯಾಕ್ಟೀರಿಯಾ ನಮ್ಮ ಕಫದಲ್ಲಿದೆ ಅನ್ನೋದು ನಮಗೆ ಗೊತ್ತಾಗ್ತದೆ. ಇದರ ನಂತರ ನೆಕ್ಸ್ಟ್ ಏನ್ ಮಾಡ್ತೀವಿ ಅಂದ್ರೆ, ಸ್ಪೈರೋಮೆಟ್ರಿ ಅನ್ನೋ ಒಂದು ಟೆಸ್ಟ್ ಮಾಡಿಸ್ತೀವಿ. ಸ್ಪೈರೋಮೆಟ್ರಿ ಅಂತಂದ್ರೆ ಈ ಕಾಮನ್ ಆಗಿ ಅಸ್ತಮ ಮತ್ತು ಸಿಒಪಿಡಿಲಿ ನಮ್ಮ ಶ್ವಾಸಕೋಶ ಎಷ್ಟು ಪ್ರಮಾಣದಲ್ಲಿ ಉಸಿರಾಡುವ ಕ್ರಿಯೆಯನ್ನು ಹೊಂದಿದೆ, ಅಂದ್ರೆ ಬಲೂನಿಂಗ್ ನೋಡ್ತೀವಿ. ಈಗ ನಮ್ಮ ಉಸಿರಾಟದ ಕ್ರಿಯೆ ಬಲೂನ್ ಹೆಂಗೆ ಊದ್ಕೊಳ್ತದೋ, ಶ್ವಾಸಕೋಶನ ಹಂಗೆ ಊದ್ಕೊಳ್ತದೆ. ಸೊ ಅದು ಏನಾರ ಕಡಿಮೆ ಆಗಿದೆಯಾ ಅನ್ನೋದು ನಾವು ಸ್ಪೈರೋಮೆಟ್ರಲ್ಲಿ ಕಂಡ್ಕೋಬಹುದಾಗ್ತದೆ. ಹಾಗೂ ಥ್ರೋಟ್ ಸ್ವ್ಯಾಬ್ ಅನ್ನ ಕಲ್ಚರಿಗೆ ಕಳಿಸ್ತೀವಿ. ಎಷ್ಟೋ ಸತಿ ವೈರಲ್ ಇನ್ಫೆಕ್ಷನ್ ಆಗಿರ್ತದೆ, H1N1 ಆಗಿ ಪೇಷಂಟ್ ಜ್ವರ ಬಂದು ಸೀರಿಯಸ್ ಆಗೋವನ್ನ ಸಮಸ್ಯೆ ಇರ್ತದೆ. ಇನ್ಫ್ಲೂಯೆನ್ಸಾ ಇನ್ಫೆಕ್ಷನ್ ಕೂಡ ನಾವು ಥ್ರೋಟ್ ಸ್ವ್ಯಾಬ್ಗಳಲ್ಲಿ ಕಂಡ್ಕೋಬಹುದಾಗ್ತದೆ. ಒಂದ್ಸತಿ ನಾವು ಇನ್ವೆಸ್ಟಿಗೇಷನ್ ಮಾಡಿ ಈ ಪೇಷಂಟ್ಗೆ ಯಾವ ಕಾಯಿಲೆ ಇದೆ ಅನ್ನೋದು ಕಂಡಿಡಿದ ಮೇಲೆ ಬಹುಮುಖ್ಯವಾಗಿ ಟ್ರೀಟ್ಮೆಂಟ್ ಮಾಡಬೇಕಾಗ್ತದೆ. ಸೊ ಕಾಮನ್ಲಿ ಈ ಪೋಸ್ಟ್ ನೇಸಲ್ ಡ್ರಿಪ್ ನಾ ಆಲ್ರೆಡಿ ಹೇಳಿದೆ. ಈ ಪೋಸ್ಟ್ ನೇಸಲ್ ಡ್ರಿಪ್ ಅಂದ್ರೆ ಮೂಗಿಂದ ಬರುವಂತ ಒಂದು ನೀರು ಗಂಟ್ಲಲ್ಲಿ ಟಿಕ್ಲಿಂಗ್ ಮಾಡ್ತಾ ಇರ್ತದೆ. ಅವಾಗ ಅದಕ್ಕೆ ಏನ್ ಮಾಡ್ತೀವಿ ಅಂತಂದ್ರೆ, ನಾವು ಈ ಆಂಟಿಹಿಸ್ಟಮಿನಿಕ್ಸ್ ಅನ್ನು ಗುಳಿಗೆ ಕೊಡ್ತೀವಿ ಅಲರ್ಜಿ. ಹಾಗೂ ಸ್ಟೀಮ್ ಇನಲೇಷನ್ ಮಾಡಕ್ ಹೇಳ್ತೀವಿ, ಬಿಸಿ ನೀರಿನಲ್ಲಿ ಆವಿನ ತಗೊಳಕ್ ಹೇಳ್ತೀವಿ. ಹಾಗೂ ಯಾವುದೇ ತಂಪು ಪದಾರ್ಥ ಫ್ರಿಡ್ಜ್ ಅಲ್ಲಿ ಕೋಲ್ಡ್ ರೆಫ್ರಿಜರೇಟೆಡ್ ಇದರಲ್ಲಿ ತಗೊಳ್ಬಾರ್ದು ಅನ್ನೋದನ್ನ ತಿಳಿಸ್ಕೊಟ್ಟಿರ್ತೀವಿ.
ಎರಡನೇ ಇಂಪಾರ್ಟೆಂಟ್ ಕಾಸ್ ಕ್ರಾನಿಕ್ ಕಾಫ್ ಅಲ್ಲಿ ಆಸಿಡ್ ರಿಫ್ಲೆಕ್ಸ್ ಇರ್ತದೆ. ಈ ಆಸಿಡ್ ರಿಫ್ಲೆಕ್ಸ್ ಬಂದಾಗ ನಾವು ಹೆಡ್ ಅಂಡ್ ಎಲಿವೇಶನ್ ಮಾಡಿ ಮಲ್ಕೊಳಕ್ ಹೇಳಿರ್ತೀವಿ. ಸೊ ಮೂರನೇದು ಗ್ಯಾಸ್ಟ್ರಿಕ್ ರಿಫ್ಲೆಕ್ಸ್ ಬರಬಾರ್ದು ಅನ್ನೋ ಒಂದು ಗುಳಿಗೆಗಳನ್ನ ಸಹ ತಮಗೆ ಕೊಟ್ಟಿರ್ತೀವಿ. ಮೂರನೇದಾಗಿ ಅಸ್ತಮಾ ಪೇಷಂಟ್. ಈ ಅಸ್ತಮಾ ಪೇಷಂಟ್ ಅಲ್ಲಿ ನಾವು ಬ್ರಾಂಕೋ ಡೈಲೇಟರ್ಸ್ ಕೊಡ್ತೀವಿ. ಅಂದ್ರೆ ನಮ್ಮ ಉಸಿರಾಡೋ ಟ್ಯೂಬ್ ಏನಿರ್ತದಲ್ಲ, ಬ್ರಾಂಕೋ ಡೈಲೇಟರ್ಸ್ ಅನ್ನ ಕೊಟ್ಟು ಶ್ವಾಸಕೋಶದಲ್ಲಿ ಗುರು ಅನ್ನೋ ಒಂದು ಉಸಿರಾಟದ ಸಮಸ್ಯೆ ಬರಬಾರ್ದು ಅನ್ನೋದಕ್ಕೂ ಕೊಟ್ಟಿರ್ತೀವಿ. ಹಾಗೂ ಮೇಂಟೆನೆನ್ಸ್ ಅಲ್ಲಿ ನಾವು ಟ್ರಾನ್ಸ್ಕ್ಯಾಪ್ಸ್ ಬಳಸಲಿಕ್ಕೆ ಹೇಳ್ತೀವಿ. ಹಾಗೂ ಇವಾಗ ಗೆ ಉಸಿರಾಟದ ಸಮಸ್ಯೆ ಜಾಸ್ತಿ ಇತ್ತು, ಆಯಾಸ ಜಾಸ್ತಿ ಬರ್ತಾ ಇದ್ದಾಗ ನೆಬುಲೈಸೇಷನ್ ಇಂದ ನಾವು ಮಷೀನ್ ಇಂದ ನೆಬುಲೈಸೇಷನ್ ಅನ್ನ ಕೊಡ್ತೇವೆ. ಸೊ ಈ ರೀತಿ ಕೊಡೋದ್ರಿಂದ ಅಸ್ತಮಾ ಕೂಡ ನಾವು ಕಾಮನ್ ಆಗಿ ಕಡಿಮೆ ಮಾಡಬಹುದು. ಈ ಅಸ್ತಮಾ ಅನ್ನೋದು ಕಾಮನ್ ಆಗಿ ಬರುವಂತದ್ದು ಸೀಸನಲ್ ವೇರಿಯೇಷನ್ ಇರ್ತದೆ. ಈ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಈ ತಿಂಗಳಲ್ಲಿ, ಡಿಸೆಂಬರ್ ಕೂಡ ನಮಗೆ ತಂಪು ವಾತಾವರಣ ಇರ್ತದೆ. ಸೊ ರೈನಿ ಹಾಗೂ ವಿಂಟರ್ ಸೀಸನ್ ಅಲ್ಲಿ ಈ ಅಸ್ತಮಾ ಬರುವಂತ ಕಂಡೀಷನ್ ಸರ್ವೇ ಸಾಮಾನ್ಯ ಆಗಿರ್ತದೆ ಪೇಷಂಟ್ಗೂ. ಇದರಲ್ಲೂ ಸಿವಿಯಾರಿಟಿ ಇರ್ತದೆ. ಸಣ್ಣ ಪ್ರಮಾಣ, ಮಧ್ಯ ಪ್ರಮಾಣ ಹಾಗೂ ಅತಿ ಜಾಸ್ತಿ ಪ್ರಮಾಣ ಅನ್ನೋ ಒಂದು ಸಮಸ್ಯೆ ಇರ್ತದೆ. ಹಾಗೂ ಆಲ್ರೆಡಿ ಹೇಳಿದೆ, ಈ ಸ್ಮೋಕರ್ಸ್ ಅಲ್ಲಿ ನಾವು ಸಿಒಪಿಡಿ ನೋಡ್ತೀವಿ. ಈ ಸಿಒಪಿಡಿ ಅಲ್ಲೂ ಕೂಡ ನಾವು ಬ್ರಾಂಕೋಡೈಲೇಟರ್ಸ್ ಅನ್ನ, ನೆಬುಲೈಸೇಷನ್ ನ ಕೊಡಕ್ ಹೇಳ್ತೇವೆ. ಸೊ ಇನ್ನು ಕೆಲವೊಂದಲ್ಲಿ ಲ್ಯಾರಿಂಜೈಟಿಸ್ ಆದಾಗ ಸ್ವಲ್ಪ ಮಾತನ್ನು ಕಡಿಮೆ ಮಾಡಕ್ ಸಹ ಹೇಳಿರ್ತೇವೆ. ಹಾಗೂ ಸ್ಟೀಮ್ ಮಾಡಕ್ಕೆ ತಗೊಳ್ಳಿಕ್ಕೆ ಹೇಳಿರುತ್ತೇವೆ. ಸೊ ಹೀಗೆ ಒಂದ್ಸತಿ ಇದಾದ ತಕ್ಷಣ ಕೆಲವೊಂದು ಹೋಮ್ ರೆಮಿಡೀಸ್ ಕೂಡ ನಾವು ಪೇಷಂಟ್ ಗೆ ಹೇಳಿರ್ತೀವಿ. ಸೊ ನೀರನ್ನು ಕುಡಿಯುವಾಗ ಕಾದಾರಿದ್ದನ್ನ ನೀರು ಕುಡಿರಿ. ಯಾವುದೇ ವೈರಸ್, ಬ್ಯಾಕ್ಟೀರಿಯಾ ಇದ್ದಾಗ ಬಿಸಿ ನೀರಿಗೆ ಸತ್ತು ಹೋಗ್ತದೆ. ಸೊ ಕಾದಾರಿದ್ದ ನೀರನ್ನ ಕುಡಿರಿ ಅಂತ ಹೇಳ್ತೀವಿ. ಕೆಲವೊಂದ್ಸತಿ ಈ ಸೀಪ್ಲಿಕ್ಕೆ ಲೊರೆಂಜಸ್ ಕೊಟ್ಟಿರ್ತೀವಿ. ಲೊರೆಂಜಸ್ ಅಂತಂದ್ರೆ ನಾವು ನಾಲ್ಗೆ ಮೇಲ್ಗಡೆ ಈ ಸ್ಟೆಪ್ಸಿಲ್ಸ್ ಅನ್ನೋದೇನ್ ಇಟ್ಕೊಂಡು ಸೀಪ್ತೀವೋ ಇದು ಕೂಡ ಹೋಮ್ ರೆಮಿಡೀಸ್ ಆಗಿರ್ತದೆ. ಆಮೇಲೆ ಹ್ಯೂಮಿಡಿಫೈಯರ್ ಕೊಟ್ಟಿರ್ತೀವಿ. ಆಮೇಲೆ ತುಂಬಾ ಮ್ಯೂಕಸ್ ಬರ್ತಾ ಇದ್ದಾಗ ಬಿಸಿ ನೀರಿನಲ್ಲಿ ಆವಿ ತಗೊಳಕು ಹೇಳಿರ್ತೀವಿ. ಕೆಲವೊಂದ್ಸತಿ ಈ ಸೈನೋಸೈಟಿಸ್ ಅನ್ನೋ ಒಂದು ಸಮಸ್ಯೆಯಲ್ಲಿ ಕೂಡ ನಾವು ಸಲೈನ್ ನೇಸಲ್ ಸ್ಪ್ರೇ ಯೂಸ್ ಮಾಡಿ ಪದೇ ಅಕ್ಷಿ ಮತ್ತು ಸ್ನೀಸಿಂಗ್ ಬರಬಾರ್ದು ಅಂತ ನೇಸಲ್ ಸ್ಪ್ರೇ ಕೂಡ ಕೊಟ್ಟಿರ್ತೀವಿ. ಸೊ ಹೀಗೆ ಈ ಒಂದು ಕ್ರಾನಿಕ್ ಕಾಫ್ ಅಲ್ಲಿ ನಮ್ಮ ಪ್ರತಿಯೊಬ್ಬರಿಗೂ ಅನುಕೂಲ ಆಗೋ ತರ ಇದು ಮಾಡಿರ್ತೀವಿ. ಸೊ ನಾನು ಆಲ್ರೆಡಿ ಮುಂಚೆ ಹೇಳ್ದಂಗೆ ಈ ಫಸ್ಟ್ ವಿಂಗಡಣೆ ಮಾಡಿಕೊಂಡು ಕಾಫ್ ಅನ್ನು ಅಕ್ಯೂಟ್ ಇದೆಯಾ, ಕ್ರಾನಿಕ್ ಇದೆಯಾ ಅಂತ ತಿಳ್ಕೊಂಡು, ಕ್ರಾನಿಕ್ ಅಲ್ಲೂ ಹಲವಾರು ಪ್ರಭೇದಗಳಿರ್ತವೆ. ಆಲ್ರೆಡಿ ನಾನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆ ಪ್ರಭೇದಗಳಲ್ಲಿ ನಮಗೆ ಯಾವ ಕಾಫ್ ಇದೆ ಅಂತ ತಿಳ್ಕೊಂಡು ಮುಂದಕ್ಕೆ ನಾವು ವಿಂಗಡಣೆ ಮಾಡಿಕೊಂಡು ಈ ಕೆಮ್ಮಲ್ಲಿ ಪೇಷಂಟಿಗೆ ಟ್ರೀಟ್ಮೆಂಟ್ ಅನುಕೂಲತೆ ಆಗಿರ್ಲಿ ಅನ್ನೋ ತರ ಮುಂದುವರಿತೀವಿ. ಸೊ ಹೀಗೆ ಎಷ್ಟೋ ಸತಿ ಪೇಷಂಟು ನಾವು ನೋಡಿದ ಹಾಗೆ ಈ ಹೊರಗಡೆಯಲ್ಲಿ ಅಂಗಡಿಗಳಲ್ಲೇ ಡೈರೆಕ್ಟ್ ಆಗಿ ಹೋಗಿ ಮೆಡಿಕೇಶನ್ಸ್ ತಗೊಂಡಿರ್ತಾರೆ. ಅಸಿಥ್ರೊಮೈಸಿನ್, ಕೆಮ್ಮಿನ ಸಿರಪ್ ಈ ತರ ತಗೊಂಡಾಗ ಎಷ್ಟೋ ಸತಿ ಪೇಷಂಟ್ಗೆ ಬೇರೆ ಕಾರಣಗಳಿದ್ದಿದ್ದನ್ನ ಕೆಮ್ಮು ಐಡೆಂಟಿಫಿಕೇಶನ್ ಆಗೋದಿಲ್ಲ. ಎಷ್ಟೋ ಸತಿ ಪೇಷಂಟ್ಗೆ ಹಾರ್ಟ್ ಪ್ರಾಬ್ಲಮ್ ಇಂದ ಕೂಡ ಕೆಮ್ಮು ಬರ್ತದೆ. ಪೇಷಂಟ್ ಎಷ್ಟೋ ದಿನ ನನಗೆ ಕೆಮ್ಮು ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಸಿರಪ್, ಟ್ಯಾಬ್ಲೆಟ್ಸ್ ಅನ್ನ ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಂಡು ಕೆಲವೊಂದ್ಸತಿ ಈ ಜೀವ ಹೋಗುವಂತ ಒಂದು ಸಮಸ್ಯೆಗಳನ್ನು ಬಂದು ಒದಗುತ್ತೆ. ಸೊ ಯಾವಾಗ್ಲೂ ನಾವೇನಂತೀವಿ, ಯಾವುದು ಕೆಮ್ಮು ಅದು ಕಡಿಮೆ ಆಗ್ದಿದ್ದಾಗ ಹತ್ರ ಇರೋ ನಿಮ್ಮ ಫಿಸಿಷಿಯನ್ಗಾಗ್ಲಿ ಅಥವಾ ಪಲ್ಮನಾಲಜಿಸ್ಟ್ ಆಗ್ಲಿ ತೋರಿಸ್ಬಿಟ್ಟು ಆ ಕೆಮ್ಮುಗಳನ್ನ ಕಾರಣ ಕಂಡಿಡ್ಕೊಂಡು ಆ ಕಾರಣಕ್ಕೆ ಸರಿಯಾದಂತಹ ಪ್ರಾಪರ್ಲಿ ಆದಂತಹ ಮೆಡಿಕೇಶನ್ಸು ಹಾಗೂ ಅದಕ್ಕೆ ಅವಶ್ಯಕತೆ ಇದ್ದರೆ ಅದಕ್ಕೆ ತಕ್ಕಂತೆ ಏನ್ ಇನ್ವೆಸ್ಟಿಗೇಷನ್ಸ್ ಮಾಡಬೇಕು ಅನ್ನೋದು ವೈದ್ಯರು ಸಲಹೆ ಕೊಟ್ಟಿರ್ತಾರೆ. ಆ ಸಲಹೆ ಮೇರೆಗೆ ಇನ್ವೆಸ್ಟಿಗೇಷನ್ ಮಾಡಿಕೊಂಡು ಮುಂದುವರೆದು ನಮ್ಮ ಕೆಮ್ಮನ್ನು ಅದನ್ನ ಅಲಕ್ಷ್ಯ ಮಾಡದೆ ಆ ಕಾಯಿಲೆಯನ್ನು ಸರಿಪಡಿಸ್ಕೋಬೇಕು. ಸೊ ಹೀಗೆ ಸರಿಪಡಿಸ್ಕೊಂಡು ಈ ಕೆಮ್ಮು ಅನ್ನೋದು ಒಂದು ಚಿಕ್ಕ ಕಾಯಿಲೆ. ಕೆಲವೊಂದ್ಸತಿ ಇದು ದೊಡ್ಡದಾಗಿ ಪರಿಣಮಿಸಿದಾಗ ಇದರಂತ ಆಗುವ ಅನಾಹುತಗಳನ್ನು ನಾವು ತಪ್ಪಿಸ್ಕೊಂಡು ನಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ಮುಂದೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ನನ್ನ ಈ ಸಣ್ಣ ಟಾಪಿಕ್ ಅನ್ನ ಇವತ್ತಿಗೆ ಕ್ಲೋಸ್ ಮಾಡ್ತಾ ಇದ್ದೀನಿ. ಥ್ಯಾಂಕ್ ಯು ವೆರಿ ಮಚ್.